ಹಲೋ ಅರವಿಂದ್. ಹಲೋ ಅಂಬಿಕಾ. ಏನ್ ಅರವಿಂದ್, ಅಪರೂಪವಾಗಿ ನಮ್ಮ ಕಾಲೇಜ್ ರಸ್ತೆ ಹಿಡಿದು ಹೊರಟಿದ್ದೀರಾ? ಏನು ಮಾಡಲಿ ಅಂಬಿಕಾ, ಒಂದು ದಿವಸ ನಿನ್ನನ್ನು ನೋಡದೆ ಹೋದ್ರೆ ನಾನು ಏನು ಕಳೆದುಕೊಂಡಂತೆ ಭಾಸ ಹೋಗುತ್ತದೆ ಅಂಬಿಕಾ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ನಿನ್ನ ಮನಸ್ಸು ನನ್ನನ್ನು ಕಟ್ಟಿ ಹಾಕಿದೆ ಗಂಗಾ. ನಿನ್ನ ಪ್ರೀತಿ ನನ್ನನ್ನು ಕಟ್ಟಿ ಹಾಕಿದೆ. ಅಷ್ಟಕ್ಕೆ ಅವಸರ ಅರವಿಂದ್. ಈ ಹೆಣ್ಣು ಹುಟ್ಟಿದ್ದೆ ನಿಮಗಾಗಿ. ಈ ನನ್ನ ಹೃದಯ ಹಂತರದಲ್ಲಿ ಶಾಶ್ವತವಾಗಿರಲು ಪಣ ತೊಟ್ಟಿದೆ ಈ ನನ್ನ ಮನ. ಇನ್ನು ಇದಕ್ಕೆ ಭಯಪಡುವ ಅಗತ್ಯವಿಲ್ಲ. ಯಾಕೆಂದ್ರೆ ನೀವು ನನ್ನ ತಾಯಿಯ ತಮ್ಮ. ಅಂದ್ರೆ ನಾನು ಎಂದಿದ್ದರೂ ನಿಮ್ಮವಳೆ. ಅಂಬಿಕಾ, ಆ ಬ್ರಹ್ಮನೇ ನಾವಿಬ್ರು ಗಂಡ ಹೆಂಡರೆಂದು ಈ ಭೂಮಿಗೆ ಕಳಿಸಿರ್ಬೇಕಾದ್ರೆ ನಾವು ಕೂಡ ಆದಷ್ಟು ಬೇಗ ಮದುವೆ ಮಾಡಿಕೊಳ್ಬೇಕಲ್ಲ ಅಂಬಿಕಾ. ಅದಕ್ಕಿಂತ ಮೊದಲು ನಮ್ಮ ಹೆತ್ತ ತಂದೆ ತಾಯಿಗಳಿಗೆ ನೋವಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ದಲ್ಲ ಅಂಬಿಕಾ. ಇದರ ಬಗ್ಗೆ ಯೋಚನೆ ಮಾಡುವ ಅಗತ್ಯವಿಲ್ಲ. ನನ್ನ ತಂದೆ ನನ್ನ ಮನಸ್ಸಿಗೆ ನೋವು ಹಾಕುವಂತೆ ಯಾವತ್ತೂ ನಡೆದುಕೊಂಡಿಲ್ಲ. ಅಂದಿನಿಂದ ಇಂದಿನವರೆಗೂ ನನ್ನನ್ನು ಲಾಲಿಸಿ ಪಾಲಿಸಿ ಮುದ್ದಾಗಿ ಬೆಳೆಸಿ ನನ್ನ ಮನಗಿದ್ದವ್ರನ್ನ ಮದುವೆ ಮಾಡಿಕೊಡ್ಬೇಕೆಂದು ನಿರ್ಧಾರ ಮಾಡಿದ್ದಾರೆ. ನೋಡಿ ಅರವಿಂದ್, ನಮ್ಮ ತಂದೆಗೆ ನಾಳೆನೇ ಒಂದು ಕಾಗದ ಬರೆದು ಈ ವಿಷಯ ತಿಳಿಸುತ್ತೇನೆ. ನಿಮ್ಮನ್ನೇ ಒಪ್ಪಿಕೊಳ್ಳೋರೆಂಬ ನಂಬಿಕೆ ನನ್ನಲ್ಲಿದೆ. ಅಕಸ್ಮಾತ್ವಾಗಿ ನಿಮ್ಮ ಮನೆಯವರು ನಮ್ಮ ಪ್ರೀತಿಗೆ ಒಪ್ಪದೆ ಹೋದ್ರೆ? ಕೆಟ್ಟದನ್ನ ಬಯಸಬಾರ್ದು ಅರವಿಂದ್, ಒಳ್ಳೇದನ್ನೇ ಬಯಸಬೇಕು. ಆವಾಗಲೇ ಆ ದೇವ್ರು ನಮಗೆ ಒಳ್ಳೇದನ್ನೇ ಮಾಡ್ತಾನೆ. ನಮ್ಮ ತಂದೆ ಅಲ್ಲ, ಯಾರೇ ನಮ್ಮ ಪ್ರೀತಿಗೆ ಅಡ್ಡಿ ಆದ್ರೂ ಚಿಂತೆ ಇಲ್ಲ. ನಮ್ಮ ಪ್ರೀತಿಗೆ ಎಷ್ಟೇ ಪ್ರಳಯವಾದ್ರೂ ಚಿಂತೆ ಇಲ್ಲ. ನಿಮ್ಮ ಪ್ರೇಮದ ಸಂಗಾತಿ ಆಗ್ತೀನಿ. ಅದೆಲ್ಲ ಇರ್ಲಿ ಅರವಿಂದ್, ನೀವು ನನ್ನನ್ನು ಮರೆತು ಮತ್ತೊಂದು ಹೆಣ್ಣನ್ನ ಮದುವೆ ಆದ್ರೆ ನಾನೇನ್ ಮಾಡ್ಬೇಕು? ಈ ನನ್ನ ರಕ್ತದ ಕಣಕಣದಲ್ಲಿಯೂ ನೀನೇ ತುಂಬಿಕೊಂಡಿರುವೆ. ಸತ್ತರು ನಿನ್ನ ಜೊತೆನೆ, ಬದುಕಿದ್ರು ನಿನ್ನ ಜೊತೆನೆ ಅಂಬಿಕಾ. ನಾನು ಅಷ್ಟೇ ಅರವಿಂದ್, ಈ ನನ್ನ ದೇಹದ ದೇವರು ನೀವೇ ಅಂತ ತಿಳಿದುಕೊಂಡಿದ್ದೇನೆ. ಈಗ ನಾವಿಬ್ರು ಮಾನಸಿಕವಾಗಿ ಮದುವೆ ಅಂತಂತೆ ಸರಿ. ಮತ್ತೆ ಈ ಮದುವೆ ಎಂಬ ಮೂಡು ನಂಬಿಕೆಗೆ ಒತ್ತಿಡೋದು ಬೇಡ. ಹೆತ್ತವರು ಅಪ್ಪಣೆ ಪಡೆದ್ರೆ ಅದೇ ಒಂದು ಸ್ವರ್ಗ ಅಲ್ಲವೇ? ಅಂಬಿಕಾ, ನನಗೆ ಸ್ವರ್ಗ ಸಿರಿ ಸಂಪತ್ತು ಯಾವುದು ಬೇಡ ಅಂಬಿಕಾ, ಬೇಡ. ಮತ್ತೆ ಈ ನಿನ್ನ ಪವಿತ್ರವಾದ ಪ್ರೇಮ, ಈ ನಿನ್ನ ಉದಾರವಾದ ಗುಣ ಹೊಂದಿದ್ರೆ ಅಷ್ಟೇ ಸಾಕು ಅಂಬಿಕಾ. ಅಲ್ಲ ಅರವಿಂದ್, ನನ್ನ ಬಗ್ಗೆ ಎಷ್ಟೊಂದು ವರ್ಣನೆ ಮಾಡ್ತಾ ಇದ್ದೀರಲ್ಲ, ನಾನು ಅಷ್ಟೊಂದು ರೂಪಸಿ ಇಷ್ಟು ಬೇಗ ನನ್ನ ಗುಣಗಳನ್ನ ಅರ್ಥ ಮಾಡಿಕೊಂಡಿದ್ದೀರಿ? ಅಂಬಿಕಾ, ರಂಭೆ, ಊರ್ವಶಿ, ಮೇಣಕಿಯರ ಸೊಬಗು ಸೌಂದರ್ಯವನ್ನೆಲ್ಲ ನೀನೊಬ್ಬಳಲ್ಲಿ ಸೃಷ್ಟಿಸಿ ಕಳಿಸಿದ್ದಾನೆ ಆ ಬ್ರಹ್ಮ. ಆಹಾ, ಅಷ್ಟೇ ಅಲ್ಲ ಅಂಬಿಕಾ, ನೀನು ನನ್ನ ಪಾಲಿಗೆ ಚಿನ್ನ ಇದ್ದ ಹಾಗೆ. ಚಿನ್ನ ಯಾವತ್ತಿದ್ರೂ ಅದರ ಬೆಲೆ ಕಳೆದುಕೊಳ್ಳಬಹುದೇ? ಇಲ್ಲ. ಈ ನಿನ್ನ ಚಿನ್ನದಂತ ಗುಣವೇ ನನಗೆ ಚಿನ್ನದ ಪದಕವಿದ್ದಂತೆ ಗಂಗ. ಅಲ್ಲ ಅರವಿಂದ್, ಮತ್ತೆ ಅದನ್ನ ಯಾರಾದ್ರೂ ಕದಾರು ಜೋಕಿ ಅರವಿಂದ್? ನೋ ಅಂಬಿಕಾ, ನನ್ನ ಪ್ರೀತಿನ ಕಲಿಯೋದಕ್ಕೆ ಅವನು ಬಂದರೂ ಸಾಧ್ಯನೇ ಇಲ್ಲ. ಅಂದ್ರೆ ಅಂದ್ರೆ ಇಬ್ರು ಒಂದಾಗೋಣ ಎಂದು. ಅಲ್ಲ ಅರವಿಂದ್, ಆದಷ್ಟು ಬೇಗ ಈ ವಿಷಯ ನಮ್ಮ ಮನೆಯಲ್ಲಿ ತಿಳಿಸು. ನಾವಿಬ್ರು ಸತಿಪತಿಗಳಾಗೋದು ಒಳ್ಳೇದು. ಅದೆಲ್ಲ ಇರ್ಲಿ ಅರವಿಂದ್, ನಮ್ಮ ತಂದೆಯವರು ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ನಾನೇನಂತ ಹೇಳ್ಬೇಕು? ವರದಕ್ಷಿಣೆ ಬಾಳ್ಬೇಡ, ಒಂದ್ 5 ತೊಲಿ ಬಂಗಾರ, ಒಂದ್ 10 kg ಬೆಳ್ಳಿ ಆದ್ರೆ ಒಂದ್ 5 ಲಕ್ಷ ರೂಪಾಯಿ ಕೊಟ್ರೆ ಸಾಕು. ಏನು ಇಷ್ಟೊತ್ತಿನ ತನಕ ಚಿನ್ನರನ್ನ ಅಂತ ಹೇಳಿ ಎಷ್ಟು 50 ತೊಲಿ? ಅಂಬಿಕಾ, ಅದೇನು ಬೇಡ. ಚಿನ್ನದಂತ ನೀನೇ ಇರ್ಬೇಕಾದ್ರೆ ನನಗೆ ಚಿನ್ನ ಯಾವ ಲೆಕ್ಕ ಹೇಳೋಣ ಅಂದ್ರೆ? ಹೌದಾ? ಹೌದು ಮತ್ತೆ. ಸರಿ, ನೀವೆಷ್ಟದಂತೆ ಆಗ್ಲಿ. ಸುತ್ತಿ ಬಳಸಿ ಇಲ್ಲೇ ಹೆಚ್ಚು ಹೊತ್ತು ನಿಂತ್ರೆ ನನ್ನ ಮೇಲೆ ಕವನ ಕಟ್ತೀರಾ? ನಾನೇನ್ ಬರಲ್ಲ ಅರವಿಂದ್? ಅಂಬಿಕಾ, ಹಾಗೆ ನನ್ನ ಒಂಟಿಯಾಗಿ ಬಿಟ್ಟು ಹೋದ್ರೆ ಚೆನ್ನಾಗಿರುತ್ತಾ? ಮತ್ತೆ ಮೂವತ್ತಾದ್ರೂ ಕೊಟ್ಟು ಹೋದ್ರೆ ಚೆನ್ನಾಗಿರ್ತಿತ್ತು. ಆಹಾ, ಹಾಗೆ ಆಗ್ಲಿ. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ನನ್ನ ಬಳಿ ಬಂದು ಸಿಹಿ ಮುತ್ತು ನೀಡು. ಅಂಬಿಕಾ, ಮುತ್ತು ಅಂದ ಕೂಡಲೇ ಅಷ್ಟೊಂದು ನಾಚಿಕೆ ನನಗೆ? ಸಿಹಿ ಮುತ್ತಿನ ಕಾಣಿಕೆ ನಿವಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೇನಿ, ನನ್ನ ಉಸಿರಿಗೆ ಉಸಿರಾದೇನಿ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಓಹೋ ಆಹಾ ಓಹೋ ಆಹಾ ನೆನೆಸಿಲ್ಲವೋ ನೆನೆಸಾಯಿತು ಒಂದು ಬಾಳೆಲ್ಲ ಬೆಳಕಾಯಿತು ನನ್ನೊಲವೇ ನಿಬಾ ನನ್ನ ಚೆಲುವೆ ಬಳಿ ಬಾ ಬಳಿ ಬಂದು ನನ್ನ ಬಳಿ ಬಂದು ಸಿಹಿ ಮುತ್ತು ನೀಡು. ಅಂಬಿಕಾ, ಈ ನಿನ್ನ ನರ್ತನೆಯನ್ನು ಕಂಡು ನಾನು ಮನಸ್ಸಾರೆ ಸೋತು ಬಿಟ್ಟೆ ಕಣೆ. ಐ ಲವ್ ಯು, ಐ ಲೈಕ್ ಯು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಈ ಪ್ರೇಮದ ಅಭಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ಓಹೋ ಆಹಾ, ಈ ಪ್ರೇಮದ ಅಭಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ನನ್ಮಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ನನ್ನ ಬಳಿ ಬಂದು ಸಿಹಿ ಮುತ್ತು ನೀಡು. ಚಿನ್ನು, ಐ ಲವ್ ಯು, ಐ ಲೈಕ್ ಯು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಲಾ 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 ಲಾ.
ಲಾ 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 ಲಾ. ಬಾಯ್ ಅರವಿಂದ್. ಮತ್ತೆ ನನ್ನ ಭೇಟಿ ಆ? ನಿನ್ನ ಭೇಟಿ ಯಾವಾಗ ಅಂತ ಕೇಳ್ದೆ. ಮತ್ತೆ ನಾಳೆ ಬೆಳಗ್ಗೆ ಓಕೆ ಅಕ್ಕಲ್ಕುಟ್ನಲ್ಲಿ ಬಾಯ್. ಬಾಯ್.